ಚಿಂಗಂ ಮಾಸದ ಒಂದು ಮಾಸ ಪೂಜೆಗಾಗಿ ಶಬರಿಮಲೆಯ ಸನ್ನಿಧಾನದ ದ್ವಾರ ತೆಗೆದು ಇಂದು ಆ ದ್ವಾರವನ್ನು ಮುಚ್ಚುವ ಸಮಯ ಇನ್ನೇನು ಸನ್ನಿಹಿತವಾಗ್ತಾ ಇದೆ. ಆ ಭಗವಂತನನ್ನು ನಾನು ಕಣ್ತುಂಬಿಕೊಂಡು ಪುನೀತನಾಗಬೇಕೆಂದು ವರುಣನು ಆ ಶಬರಿಮಲೆಯ ಸನ್ನಿಧಾನಕ್ಕೆ ಆತುರವಾಗಿ ಓಡೋಡಿ ಬಂದಿದ್ದಾನೆ. ತಾವೀಗ ನೋಡುತ್ತಿರುವ ದೃಶ್ಯ ಶಬರಿಮಲೆಯ ಸನ್ನಿಧಾನದಲ್ಲಿ ವರುಣನ ಒಂದು ಸಿಂಚನ ಆಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿಯೇ ಸ್ವಲ್ಪ ರಭಸದಿಂದ ವರುಣ ಬಂದು ಆ ಸ್ವಾಮಿಯನ್ನು ನಾನು ಇನ್ನು ಕೆಲವೇ ಗಂಟೆಗಳಲ್ಲಿ ಕಂಡುಬಿಡಬೇಕು, ದರ್ಶನ ಪಡಿಬೇಕು ಎಂಬ ಒಂದು ಧಾವಂತದಲ್ಲಿ ಆ ಶಬರಿಮಲೆಯತ್ತ ವರುಣನ ಆಗಮನವಾಗಿದೆ. ವರುಣನು ಆ ಸ್ವಾಮಿ ಅಯ್ಯಪ್ಪನ ಪಾದವನ್ನು ತೊಳೆದು ಆ ಕ್ಷೇತ್ರವನ್ನು ಪುನೀತವ ಮಾಡಬೇಕೆಂದು ತನ್ನ ಒಂದು ವರುಣನ ಸಿಂಚನ ಮತ್ತು ಕೆಲ ರಭಸವಾಗಿ ಆ ವರುಣನ ಒಂದು ಆಗಮನ ಶಬರಿಮಲೆಯಲ್ಲಿ ಆಗಿದ್ದು, ಇಂದು ಸಂಜೆ ಸರಿಸುಮಾರು 6 ಗಂಟೆ 6:30 ಸಮಯದಲ್ಲಿ ಈ ಒಂದು ಮಳೆಯ ರಭಸ ಬಹಳಷ್ಟು, ಅಂದರೆ ಏನು ಯಾತ್ರಿಕರಿಗೆ ತೊಂದರೆ ಉಂಟು ಮಾಡುವಂಥದ್ದಲ್ಲ. ಸ್ವಾಮಿ ಅಯ್ಯಪ್ಪನನ್ನು ಕಾಣಲು ನಾನೂ ಬಂದೆ, ದೇವಾಲಯವನ್ನು ಬಾಗಿಲು ತೆಗೆದ ದಿನ ಬಂದೆ, ಈಗ ಬಾಗಿಲು ಮುಚ್ಚುವ ದಿನವೂ ಕೂಡ ಆ ಭಗವಂತನನ್ನು ಕಂಡು ಓಣಂ ಹಬ್ಬದ ಒಂದು ಮುಂದಿನ ದಿನ ಮುಂದೆ ಆ ಶಬರಿಮಲೆ ತೆಗೆಯುವ ದಿನದ ಮೊದಲೇ ನಾನು ಈ ಒಂದು ಸ್ವಾಮಿ ಅಯ್ಯಪ್ಪನನ್ನು ಕಾಣಬೇಕೆಂದು ಆ ವರುಣನ ಆಗಮನ ಶಬರಿಮಲೆಯಲ್ಲಿ ಆಗಿದೆ. ಇಂದು ಸಂಜೆ ಶಬರಿಮಲೆಯಲ್ಲಿ ಮಳೆ. ಶಬರಿಮಲೆಯ ಆ ಒಂದು ಸನ್ನಿಧಾನದಲ್ಲಿ ತಾವೀಗ ನೋಡುತ್ತಿರುವ ದೃಶ್ಯದಲ್ಲಿ ನೀರು ನಿಂತಿದೆ, ಮಳೆ ಬಂದಿದೆ. ಅಂದರೆ ಆ ವರುಣನು ಸ್ವಾಮಿ ಅಯ್ಯಪ್ಪನನ್ನು ಕಾಣಲು ಬಂದಿರಬಹುದು ಎಂದು ನಾವು ಕಲ್ಪಿಸಿಕೊಳ್ಳಬಹುದು. ಅದು ಸತ್ಯವೂ ಹೌದು. ಯಾಕೆಂದರೆ ಆ ಭಗವಂತನನ್ನು ಕಾಣಲು ಎಲ್ಲರೂ ಕೂಡ ಬಂದೇ ಬರ್ತಾರೆ ಅನ್ನೋದು ಸತ್ಯ, ಅದು ನಿತ್ಯ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ತಪ್ಪದೇ ಈ ಒಂದು ಚಾನಲನ್ನು ತಾವುಗಳೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಯಾವುದೇ ಒಂದು ವೆಚ್ಚವಿಲ್ಲದೆ. ಅಷ್ಟೇ ಅಲ್ಲದೆ ಬೆಲ್ ಬಟನ್ ಕ್ಲಿಕ್ ಮಾಡುತ್ತಾ ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಅತಿ ಹೆಚ್ಚಾಗಿ ಶೇರ್ ಮಾಡುವುದರಿಂದ ಸ್ವಾಮಿ ಅಯ್ಯಪ್ಪನ ವಿಚಾರ ಎಲ್ಲರಿಗೂ ತಲುಪುತ್ತೆ. VSS ಮೀಡಿಯಾ ಆನ್ಲೈನ್ ಚಾನಲ್ಗಾಗಿ TS ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.